ವಬರಕಾತು ಎಲ್ಲರಿಗೂ ನಮಸ್ಕಾರ. ಈ ಪೇಷಂಟ್ಗೆ ಡಿಸ್ಬಲ್ಜು, ಈ ಕೇಸ್ನಲ್ಲಿ ಡಿಸ್ಬಲ್ಜ್, ಹೆವಿ ಡಿಸ್ಬಲ್ಜ್ ಇತ್ತು. ಓಕೆ, ಇವಾಗ ಕೇಳೋಣ ಹೆಂಗಿದೆ, ಎಲ್ಲೆಲ್ಲಿ ತೋರಿಸಿದ್ದು ಇವರು? ಹಾಂ ಸರ್. ನನಗೆ ಮೊದಲಿಗೆ ಕೂರೋದಿಕ್ಕೆ ಆಗ್ತಿರ್ಲಿಲ್ಲ. ಹಾಂ, ಒಂದು 2 ಸೆಕೆಂಡ್ ಕೂರೋದು ಅಷ್ಟೇ. ನಾನು ಮಲ್ಕೊಂಬೇಕಾಗಿತ್ತು. ಮಲ್ಕೊಂಡ್ರು ನೋವಿತ್ತು, ತುಂಬಾ ನೋವಿತ್ತು. ಓಕೆ. ಆಮೇಲೆ ಈ ಕುತ್ತಿಗೆ ಆಡ್ಸಕ್ ಆಗ್ತಿರ್ಲಿಲ್ಲ, ಹಿಂಗೆ ಆಡ್ಸಕ್ ಆಗ್ತಿರ್ಲಿಲ್ಲ. ಈಗ ನೀಟಾಗಿ ಹಿಂಗೆ ಆಡಿಸ್ತೀನಿ. ಮತ್ತೆ ಒಂದು 3 ಅವರ್ ಕೂತ್ಕೊಂಡ್ರು ನನಗೇನು ನೋವಿಲ್ಲ. ಮತ್ತೆ ಇದು ಸೊಂಟ ಸಿಕ್ಕಾಬಟ್ಟೆ ನೋವಿತ್ತು, ಅದೆಲ್ಲ ಇವಾಗ ಕಮ್ಮಿ ಆಗಿದೆ. ಎಷ್ಟು ವರ್ಷದಿಂದ ಇದ್ದೆ ಸರ್? ನನಗೆ ಒಂದು 2.5 ಇಯರ್ಸ್ ಇಂದ ಇದೆ. ಬೇರೆ ಕಡೆ ಎಲ್ಲ ಕಡೆ ಸುಮಾರು ಕಡೆ ನಾನು ತೋರಿಸಿದ್ದೀನಿ, ನನಗೆ ಕಮ್ಮಿ ಆಗಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಒಂದು 80% ಈಗ ಕಮ್ಮಿ ಆಗಿದೆ. ಇನ್ನು 5 ಡೇಸ್ ಹೇಳಿದಿರಿ, ಇನ್ನೂ ಟ್ರೀಟ್ಮೆಂಟ್ ಇದೆ. ಮತ್ತೆ ನೆಕ್ಸ್ಟ್ ಇವ್ರದ್ದು ಫುಲ್ ವಿಡಿಯೋ ಇರ್ತದೆ, ಅಲೈನ್ಮೆಂಟ್ ಮಾಡೋದು ಎಲ್ಲ ವಿಡಿಯೋ ಇರ್ತದೆ. ಓಕೆ, ಇವಾಗ ಸದ್ಯಕ್ಕೆ 80% ಕಮ್ಮಿ ಆಗಿದೆ, ಇನ್ನೂ ಟ್ರೀಟ್ಮೆಂಟ್ ಇದೆ. ಓಕೆ, ಮತ್ತೆ ನಮ್ಮ AS ಹೆಲ್ತ್ ಸೆಂಟರ್, ಪ್ಲೀಸ್ ಕಾಂಟ್ಯಾಕ್ಟ್ ನಂಬರ್ಗೆ. ಮತ್ತೆ ನಮ್ಮ ವಿಡಿಯೋಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು.